ಮಾಯಾವಿ, ಸದಾಶಿವನು ನಾರಾಯಣನು ಜೊತೆಯಲ್ಲಿ ಬಂದು ನನ್ನ ಪಾದದ ನೇತ್ರವನ್ನು ಕಿತ್ತೆಸೆದು ಅವನ ಹಣೆಗಣ್ಣನ್ನು ಉಳಿಸಿಕೊಂಡು ಜಗತ್ತಿಗೆ ಮುಕ್ಕಣ್ಣನೆನಿಸಿಕೊಳ್ಳಬೇಕೆಂಬ ಮಹದಾಚೆಯಿಂದ ಈ ಕಾರ್ಯವನ್ನು ಮಾಡಿದನು. ಮಾಡಲಿ ಮಾಡಲಿ, ನಾನೀಗಲೇ ಹೋಗಿ ದಕ್ಷ ಯಜ್ಞವನ್ನು ಹೂಡುತ್ತೇನೆ. ಪರೇಶ, ದೇವತೆಗಳ ಸತ್ರ ಪೂಜೆಗೆ ಹೋದ ಮೇಲೆ ಅದೇಕೆ ನಿಮ್ಮ ಮುಖ ಕಮಲವು ಮಂಜು ಮುಸುಕಿದ ಕಮಲದಂತೆ ಕಾಂತಿಹೀನವಾಗಿ ಕಾಣುತ್ತಿರುವುದಲ್ಲ? ಸತಿ, ದೇವತೆಗಳ ಸತ್ರಯಾಗ ಪೂಜೆಯಲ್ಲಿ ನನಗಾಯಿತು ಅಗ್ರಪೂಜೆ. ಅಲ್ಲದೆ ನನ್ನ ಪಾದೋದಕದಿಂದ ಧನ್ಯರಾದರ ಸುರಗಂಧರ್ವ ಕೋಟಿಗಳು. ಅಂದ ಪಕ್ಷದಲ್ಲಿ ಆ ಪುಣ್ಯ ಪುರುಷರ ಮಧ್ಯದಲ್ಲಿ ಅನೇಕ ದುರಂತಗಳು ನಡೆದವು. ಆ ದುರಂತ ದುರ್ಘಟನೆಗಳನ್ನು ಕೇಳಬೇಕೆಂದು ನನ್ನ ಮನಸ್ಸು ಮುಮ್ಮಾರುಗುತ್ತಿರುವುದು ಮಹಾದೇವ. ಅದನ್ನು ವಿಚಾರಿಸು ನಂದೀಶ್ವರ ಭಕ್ತನಲ್ಲಿ. ನಂದೀಶ್ವರ, ನೀ ಹೇಳು ಶರವಣೆಯಲ್ಲಿ ನಡೆದ ದುರ್ಘಟನೆಗಳನ್ನು. ಅಮ್ಮ, ಸರ್ವೇಶ್ವರನ ಧರ್ಮಪತ್ನಿಯಾದ ನೀವು ಅದನ್ನು ಕೇಳಬಾರದು. ಕೇಳಿದರೆ ಮನ ಮರುಗುವುದು ತಾಯಿ. ಬಸವೇಶ್ವರ, ನನ್ನ ಮನ ಮರುಗುವುದಕ್ಕೆ ಮಹಾದೇವನ ಮುಖಕಮಲವೇ ಕಾರಣವಾದದ್ದು. ಮರೆಮಾಚಬೇಡ, ಬೇಗನೆ ಹೇಳು. ಅಮ್ಮ, ಆದಿಶಕ್ತಿಯ ಅರಸನಾದ ಅಂದವಾದ ಮುಖವು ಕಾಂತಿಗುಂದಿದೆ ಎಂದರೆ ಏನು ತಾಯಿ? ಋಷಭೇಶ್ವರ, ಕೈ ಕಂಕಣವನ್ನು ನೋಡಲು ಕನ್ನಡಿ ಬೇಕೇನು? ಪತಿಯ ಮುಖವನ್ನು ನೋಡುತ್ತಿದ್ದರೆ ಮರುಖವಾಗುವುದು. ನನ್ನ ಪತಿಗಾದ ಬೇಸರ ಯಾರಿಂದ ಉಂಟಾಯಿತು? ಬೇಗನೆ ಹೇಳು. ಅಮ್ಮ, ಹೇಳುವೆನ್ನು ಕೇಳಿ. ಸೂರ್ಯನ ಕಿರಣಗಳು ಸೋಂಕಿದರೆ ಕ್ಷಣ ಮಾತ್ರದಲ್ಲಿ ನಾಶವಾಗುವ ಮಂಜು ಹನಿಗಳು ಮುಸುಗಿದರೆ ತಾವರೆಗೆ ಭಂಗವೇ? ನಿಧಾನಿಸೋ ನಂದೀಶ್ವರ. ಕುಬೇರನ ಕೊಳದಲ್ಲಿರುವ ತಾವರೆಯಾದರೇನು, ಅದು ಕಾಲಗತಿಯಿಂದ ಕಂದಿ ಹಾಳಾಗುವುದು. ಕೇಳಿದ್ಯಾ ನಂದೀಶ್ವರ? ಪರಶಿವನ ಪವಿತ್ರವಾದ ಮನಸ್ಸಿನಲ್ಲಿ ಶಾಂತಿ ಇಲ್ಲ. ಕಾಡಿನಲ್ಲಿ ಬೆಳೆದ ಹುಲ್ಲು ಬಲಹೀನವಾಗಿದ್ದರು ಒಟ್ಟಾಗಿ ಸೇರಿ ಹಗ್ಗವಾದರೆ ಆನೆಯನ್ನಾದರೂ ಕಟ್ಟಬಹುದಲ್ಲವೇನು? ಅಮ್ಮ, ಆಲಿಸು ಜನನೇ ಪರಿಯನು, ಆಲಿಸು ಜನನೇ ಪರಿಯನು, ಆಲಿಸು ಜನನೇ. ಅಮ್ಮ, ಆಲಿಸು ಜನನೇ ಪರಿಯನು, ಆಲಿಸು ಜನನೇ ಪರಿಯನು, ಆಲಿಸು ಜನನೇ. ಅಮ್ಮ, ಮದಮುಖರು ತಾಯೇ ಶಿವನ ಜರಿದು ನಿಂದಿಪರೋ. ಅಮ್ಮ ಅಮ್ಮ, ಮದಮುಖರು ತಾಯೇ ಶಿವನ ಜರಿದು ನಿಂದಿಪರೋ. ಅಮ್ಮ, ಆಲಿಸು ಜನನೇ ಪರಿಯನು, ಆಲಿಸು ಜನನೇ ಪರಿಯನು, ಆಲಿಸು ಜನನೇ. ಅಮ್ಮ, ಸತ್ರಯಾಗದಲ್ಲಿ ಶಿವನ ಜರಿದು ನಿಂದಿಪರೋ. ಅಮ್ಮ ಅಮ್ಮ, ಸತ್ರಯಾಗದಲ್ಲಿ ಶಿವನ ಜರಿದು ನಿಂದಿಪರೋ. ಅಮ್ಮ, ಆಲಿಸು ಜನನೇ ಪರಿಯನು, ಆಲಿಸು ಜನನೇ ಪರಿಯನು, ಆಲಿಸು ಜನನೇ. ಅಮ್ಮ, ಮಹತ್ತರವಾದ ಮಹಾದೇವನನ್ನು ಮನಕಾಂಕ್ಷೆಯಿಂದ ಕಾಣಲಿಲ್ಲ ಆ ಮದಮುಖರು. ನಂದೀಶ್ವರ, ಅಮ್ಮ, ಅದಾವ ಮದಮುಖರು ನನ್ನ ಪತಿಗೆ ಬೇಸರವನ್ನುಂಟು ಮಾಡಿದವರು? ಅಮ್ಮ,
ಹಸಿವು ಬಾಯಾರಿಕೆಯನ್ನು ನೀಗಿಸಿಕೊಳ್ಳಲು ಯೋಗ್ಯವಾದ ಜಲದಲ್ಲಿ ಮೊಸಳೆಗಳು ವಾಸ ಮಾಡುವಂತೆ ಆ ಪುಣ್ಯ ಸತ್ರ ಯಾಗವು ಮದಮುಖರಿಗೆ ಮನೆಯಾಯಿತು ತಾಯಿ. ಭಕ್ತ ಶಿಖಾಮಣಿ, ಅದನ್ನು ಹೇಳಬಾರದು ಕೈಲಾಸವಾಣಿಯ ಸಮ್ಮುಖದಲ್ಲಿ. ಅದೇಕೆ ಪತಿದೇವ? ಅದನ್ನು ನೀನು ಕೇಳಿದರೆ ಪ್ರಮಾದವಾಗುತ್ತದೆ ಸತಿ. ಅದು ಮುಂದೆ ನಿನಗೇ ತಿಳಿಯುವುದು. ನಂದೀಶ್ವರ, ಅಮ್ಮ, ಕೇಳಿದೆಯಾ ಯಕ್ಷ ಕಿನ್ನರಿಯರ ಗಾನವನ್ನು? ಅದಾರೆಂಬುದನ್ನು ನನಗೆ ನೋಡಿ ಹೇಳುವೆಯಾ? ಹಾಗೆ ಆಗಲ್ಲಮ್ಮ. ದೇವಿ ಅವರೇ ಆದಿಶಕ್ತಿಯ ಹಿರಿಯ ಸಹೋದರಿಯರು. ತಂದೆಯಾದ ದಕ್ಷದೇವನ ಮನೆಯಲ್ಲಿ ನಡೆಯುತ್ತಿರುವ ಮಹೋತ್ಸವಕ್ಕೆ ಹೋಗುತ್ತಿರುವವರು. ಆಹಾ. ಪರಮೇಶ್ವರ, ಅದರಲ್ಲಿ ಶರವಣ ತೀರದಲ್ಲಿ ಮೆರೆಯುತ್ತಿರುವ ಶಿವಗಣಾಧೀಶ್ವರರನ್ನು ನೋಡಿಕೊಂಡು ಬರಲು ನನಗೆ ಅಪ್ಪಣೆ ಆಗಬೇಕು. ಸುಖಿಸು, ಸುಖವಾಗಿ ಸೇರು ಶಿವಗಣಾಧೀಶ್ವರನ್ನು. ಹೋಗಿ ಬಾ ನಂದೀಶ್ವರ, ನಿನಗೆ ಮಂಗಳವಾಗಲಿ. ಮಹದಾನಂದ. ಭೂತೇಶ್ವರ, ನಂದೀಶ್ವರನ ಮಾತುಗಳನ್ನು ಕೇಳಲಿಲ್ಲವೇನು? ಸತಿ, ನಿನ್ನ ಸಹೋದರರು ದಕ್ಷಿಣಾಲಯಕ್ಕೆ ಹೋಗುವುದನ್ನು ನಾನು ಬಲ್ಲೆ. ಪ್ರಾಣೇಶ್ವರ, ಅಲ್ಲಿ ನೋಡಿ, ಆ ಗಗನ ಮಾರ್ಗದಲ್ಲಿ ಸುಂದರವಾದ ವಿಮಾನಗಳಲ್ಲಿ ಯಕ್ಷ ಕಿನ್ನರಿಯರು ಕಿನ್ನರ ಗೀತೆಗಳನ್ನು ಹಾಡುತ್ತಾ ಸಾಲು ಸಾಲಾಗಿ ದಕ್ಷಿಣಾಲಯಕ್ಕೆ ಹೋಗುತ್ತಿರುವುದನ್ನು ನೀ ನೋಡು ರಾಜೇಶ್ವರಿ, ಆ ಸಂಭ್ರಮ ನೋಡುವ ಅಗತ್ಯ ನನಗಿಲ್ಲ. ಬಹುತೇಶ್ವರ, ನಮಗೋಸ್ಕರವಾಗಿ ದೇವಲೋಕದ ಬಡಗೇರ ಭಿನ್ನಣ ಹಸ್ತದಿಂದ ಕೈಲಾಸ ಮಂಟಪವನ್ನು ರಚಿಸಿದ್ದನಾ ನನ್ನ ತಂದೆ. ಆತನ ಮಗಳು ನಾನಲ್ಲವೇ? ಅದಾರಿಗೆ ತಿಳಿಯುತ್ತದೆ ನೀನು ದಕ್ಷಿಣ ಮಗಳೆಂದು? ಪ್ರಾಣೇಶ್ವರ, ನಾನು ದಕ್ಷ ಬ್ರಹ್ಮನ ಮಗಳಲ್ಲದಿದ್ದರೆ ನನಗೆಲ್ಲಿಂದ ಬರುತ್ತಿತ್ತು ಈ ಸುಖ ಸಂತೋಷ? ಅಲ್ಲಿ ಹೋಗುತ್ತಿರುವ ಸುರರಾರಿಯರನ್ನು ನೋಡುತ್ತಿದ್ದರೆ ತಂದೆಯ ಮನೆಯ ಮಹೋತ್ಸವಕ್ಕೆ ನಾನು ಹೋಗಬಾರದೇ ದೇವೋತ್ತಮ? ಸತಿ, ನೀನು ದಕ್ಷನ ಮಗಳು ಅಲ್ಲ, ಭೂತೇಶ್ವರಿ. ಕಾಗೆಗಳ ಮಧ್ಯೆ ಬೆಳೆದ ಕೋಗಿಲೆ ಮರಿಯು. ಕಾಗೆಗಳ ಮರಿಯಾಗಿದ್ದರೆ ಕೊಲ್ಲುತ್ತಿದ್ದವ ಕಾಗೆಗಳು. ನೀನು ದಕ್ಷನ ಮಗಳೇ ಆಗಿದ್ದರೆ ಕರೆಸುತ್ತಿದ್ದನ ನಿನ್ನ ತಂದೆ ದಕ್ಷದೇವ. ಹಾಗಾದರೆ ನಾನು ದಕ್ಷದೇವನ ಮಗಳಲ್ಲವೇ? ನೀವು ನನ್ನ ತಂದೆಗೆ ಜಾಮಾತರಲ್ಲವೇನು? ಮಂಗಳ, ನೀನು ದಕ್ಷದೇವನ ಮಗಳೂ ಅಲ್ಲ, ನಾನು ಅವನ ಜಾಮಾತನೂ ಅಲ್ಲ. ಸ್ವಾಮಿ, ನನಗಿರುವ ಸಂತೋಷವನ್ನು ಮುರಿದಿಕ್ಕಬೇಡಿ. ಗುರುಮಂದಿರಕ್ಕೆ, ಪಿತಮಂದಿರಕ್ಕೆ, ದೇವಗಿರಿಗೆ ಯಾರಿಂದಲೂ ಕರೆಸಿಕೊಳ್ಳದೇ ಹೋಗಬೇಕೆಂದು ನೀವೇ ನನಗೆ ಆಗಾಗ ತಿಳಿ ಹೇಳುತ್ತಿರಲಿಲ್ಲವೇನು? ಹೌದು, ಅವನೊಬ್ಬ ರಾಜಸ ಅಹಂಕಾರಿ. ಕಾಡಿನಲ್ಲಿರುವ ದುಷ್ಟ ಮುಗಿಗಳಿಗುಂಟು ಶಾಂತಿ, ಒತ್ತದಲ್ಲಿ ವಾಸಿಸುವ ಸರ್ಪಗಳಿಗುಂಟು ಶಾಂತಿ. ಆದರೆ ನಿಮ್ಮಪ್ಪ ದಕ್ಷದೇವನಿಗಿಲ್ಲ, ನನ್ನಲ್ಲಿ ಶಾಂತಿ. ನನ್ನ ಜನಕನ ಮೇಲೇಕೆಂದು ಅಶಾಂತಿಯಿಂದ ಮಾತನಾಡುತ್ತಿರುವಿರಿ? ಮಾತನಾಡಬೇಕಾದ ಸಂಭವ ಉಂಟು, ಮಾತನಾಡಿದಿರು ದೇವಿ. ಮರಳುಗೊಳಿಸಿ ಕರೆಯುತ್ತಿದೆ ಮತ್ತೊಂದು ನಾದ.
ಆ ಯಕ್ಷ ಕಿನ್ನರೆಯರ ಕೈ ಬುರುಡೆಯಲ್ಲಿ ಗೀತೆವು ನನ್ನನ್ನು ದಕ್ಷಿಣಾಲಯದ ಕಡೆ ಸೆಳೆಯುತ್ತಿರುವುದು. ಸತಿ, ಅದು ಗೀತವಲ್ಲ, ನಿನ್ನ ಆತ್ಮವನ್ನು ಸುತ್ತಿಗಟ್ಟಿ ಸೆಳೆಯುತ್ತಿರುವ ಕಾಲಪಾಶ. ಯಾವ ಪಾಶವಾದರೇನು? ತಂದೆಯ ಮನೆ ಎಂದರೆ ಹೆಣ್ಣು ಮಕ್ಕಳಿಗೆ ನಿವಾಸ, ಅದಕ್ಕಿಂತಲೂ ಬೇರೊಂದು ಸ್ಥಳವಿಲ್ಲ. ಆದ ಕಾರಣ ನಾನೀಗಲೇ ನನ್ನ ತಂದೆ ಮನೆಗೆ ಹೋಗಲೇಬೇಕು. ಹಠಬೇಡ ಸತಿ, ಹಠಬೇತಕ್ಕೆ ಸತಿ ಕೇಳಿಗ ಕುಟಿಲಾಂತರ ಅಲ್ಲಿಗೋದು ಮರುಳೆ. ಹಠಬೇತಕ್ಕೆ ಸತಿ ಕೇಳಿಗ ಕುಟಿಲಾಂತರ ಅಲ್ಲಿಗೋದು ಮರುಳೆ. ಹಠಬೇತಕ್ಕೆ ಬಾಳೆಂಬ ಬಯಲು ದಹಿಸುವುದು ಅಲ್ಲಿ. ಸತಿ, ಬಾಳೆಂಬ ಬಯಲು ದಹಿಸುವುದು ಅಲ್ಲಿ. ಈ ಶಿವನಿಗೆ ಕ್ರೋಧಾದ ಮುಗಿಲು, ಈ ಶಿವನಿಗೆ ಕ್ರೋಧಾದ ಮುಗಿಲು. ಹಠವೇತಕ್ಕೆ ಸತಿ ಕೇಳಿಗ ಕುಟಿಲಾಂತರ ಅಲ್ಲಿ ಹೋದು ಮರುಳೆ. ಹಠವೇತಕ್ಕೆ ಸತಿ ದುಡುಕದಿರು. ಸತಿ ದುಡುಕದಿರು ಅತಿ ಮೋಹದಿಂದ. ಸತಿ ದುಡುಕದಿರು ಗತಿ ಕೆಡುಗದಿರು ಅತಿ ಮೋಹದಿಂದ. ಗತಿ ಕೆಡುಗದಿರು ಅತಿ ಮೋಹದಿಂದ ಗತಿ ಕೆಡುಗದಿರು. ಹಠವೇತಕ್ಕೆ ಸತಿ ಕೇಳಿಗ ಕುಟಿಲಾಂತರ ಅಲ್ಲಿ ಹೋದು ಮರುಳೆ. ಹಠವೇತಕ್ಕೆ ಸತಿ ಹಠಬೇಡ ಸತಿ. ಆ ದಕ್ಷನ ಮೇಲೆಯೇ ನಮ್ಮ ಮೇಲೆ ಅಪಾರ ವೈರವಿರುವುದು. ಆಹಾ ಆಹಾ, ಇದು ನನ್ನನ್ನು ಕಳಿಸಬಾರದೆಂದು ಆಡುತ್ತಿರುವ ಬಯಲಾಡಂಬರದ ಮಾತು. ನನ್ನ ತಂದೆಗೆ ನಿಮ್ಮ ಮೇಲೆ ಅಪಾರ ಪ್ರೇಮವಿರುವುದು. ಸತಿ, ಇದುವರೆಗೂ ನಿನ್ನ ಮನನೋಯದೆಂದು ಸುಮ್ಮನಿದ್ದೇನೆ. ಆದರೆ ಕೇಳು, ನೆನ್ನಿನ ಸತ್ರಯಾಗದಲ್ಲಿ ಮನ ಬದಲಾಯಿತು ನಿನ್ನ ತಂದೆ ದಕ್ಷದೇವನಿಗೆ. ಏನು ಮನ ಬದಲಾಯಿತೆ? ಹಾಗಾದರೆ ಅಲ್ಲಿ ನಿಮಗಾದ ಅಗ್ರ ಪೂಜೆಯನ್ನು ನೋಡಿ ಸಂತೋಷ ಪಡಲಿಲ್ಲವೇ ಆ ನನ್ನ ತಂದೆ ದಕ್ಷ ಬ್ರಹ್ಮನು? ಏನು ಸಂತೋಷ ಪಟ್ಟನೆ ಆ ನಿನ್ನ ತಂದೆ ದಕ್ಷದೇವ? ಬಾಳ ನಿಧಿಯನ್ನು ಬಳಸಿರುವ ಕೋಳಿಂಗ ಸರ್ಪದಂತೆ ನಿಮ್ಮಪ್ಪನ ಜಿಜ್ಞಾಸೆಯು ನಿನ್ನ ಜೀವಾತ್ಮನು ಸುತ್ತಿಕೊಂಡು ಅನಿಷ್ಠೂರದ ನಿರರ್ಥಕವಾದ ಮಾತುಗಳನ್ನಾಡಿ ನನ್ನ ಮೇಲೆ ಆಚಂದರಕವಾದ ವೈರವನ್ನು ಗಳಿಸುತ್ತಿರುವ ನಾನಿನ ತಂದೆ. ತಂದೆಯ ಮಾತಿಗೆ ಬೇಸರ ಪಡಬಾರದು ದೇವೋತ್ತಮ. ಬಯಲಾಡಂಬರದ ಮಾತಿಗೆ ಬೇಸರವೇನು ಭೂತೇಶ್ವರಿ? ಬೆಂದಿತನ್ನೆಡಲೋ ಭವ್ಯ ಸತ್ರಯಾಗದ ಪೂಜೆಯಲ್ಲಿ ಬೆಂದಿಕ್ಕುವ ಸಂಯುಕ್ತಳ ಅಗ್ನಿ ಜ್ವಾಲೆಯು ದಗ್ಗನೆ ಹತ್ತಿ ಉರಿಯುತ್ತಿರುವುದು. ನನ್ನನ್ನು ಹೊಗಳುತ್ತಿದ್ದ ವೇದ ಮಂತ್ರಗಳ ಸುನಾದಕ್ಕೆ
ನಿಮ್ಮಪ್ಪ ದಕ್ಷದೇವನ ಕಠೋರವಾದ ಮಾತುಗಳು, ವಿಷಮಜಾಲೆಯ ಮಾತುಗಳು ಒಕ್ಕಿ ಬರುತ್ತಿದ್ದ ಆ ಮಂಗಳಕರವನಾದವನ್ನು ಮರೆಮಾಚಿಸಿತು ಸತಿ. ಭೃಗುವಲ್ಲದೆ ಮತ್ತಾರೂ ಅವನನ್ನು ಮಾತನಾಡಿಸಲಿಲ್ಲ. ಆದರೆ ನಿನ್ನ ಮೇಲಿನ ಬಾಂಧವ್ಯ ಪ್ರೇಮವು ನನ್ನನ್ನು ಮೌನವಾಗಿ ಕುಳ್ಳರಿಸಿತಾ ದಿವ್ಯ ಶಾಲೆಯಲ್ಲಿ. ದೇವ, ಇಂತಹ ಅನಿವಾರ್ಯಗಳು ಒಂದು ಸಂಸಾರದಲ್ಲಿ ಎಷ್ಟೋ ನಡೆಯುವವು. ಅವುಗಳನ್ನು ಬಾಂಧವ್ಯದ ಮಮತೆಯಿಂದ ಸರಿಪಡಿಸಿಕೊಳ್ಳಬೇಕು. ಜಗತ್ತಿನ ಸಂಸಾರ ಚಕ್ರದೊಡೆಯನಾದ ನೀನೇ ಹೀಗಂದ ಮೇಲೆ ಇತರರ ಪಾಡೇನು ಶಂಕರ? ಸತಿ, ಯುದ್ಧರಂಗದಲ್ಲಿ ಹರಿತವಾದ ಶಸ್ತ್ರಾಸ್ತ್ರಗಳಿಂದುಂಟಾದ ಗಾಯದ ನೋವನ್ನಾದರೂ ಮರೆಯಬಹುದು. ಆದರೆ ನಿಮ್ಮಪ್ಪ ದಕ್ಷದೇವನ ಹರಿತ ಅಲಗು ನನ್ನ ಉದರವನ್ನು ತಾಗಿ ತಗ್ಗನೆ ಹತ್ತಿ ಉರಿಯುತ್ತಿರುವುದು. ಅದನ್ನು ತಿಳಿದ ದಕ್ಷ ಬ್ರಹ್ಮನು ಪಾಷಾಣ ಹೃದಯನಾಗಿ ತನ್ನ ಸಹಮಿತ್ರನಾದ ಭೃಗುವಿನೊಡನೆ ಸೇರಿ ಮಾರಣ ಮಹಾಯಜ್ಞ ಮಹಾಯಜ್ಞವನ್ನು ಮಾಡೋದಾರು. ಕರ್ಮಾನುಬಂಧದ ವಜ್ರಸಂಗ ಬಂಧಿಸಲ್ಪಟ್ಟ ಬ್ರಹ್ಮಾಂಡವನ ಹಿಂಡಿ ತೆಗೆಯಲ್ಪಟ್ಟ ರಸವೇ ಸೋಮರಸ. ಅಲ್ಲಿನ ಆತ್ಮಶರೀರ ಪಾತ್ರೆಗಳೇ ಸ್ವಕ್ ಎಂಬ ದಿವ್ಯ ಪಾತ್ರೆ. ಓಮಾಗ್ನಿ ಕುಂಡದಲ್ಲಿ ದಕ್ಷ ಬ್ರಹ್ಮನಂತ ಸಾವಿರಾರು ದಕ್ಷ ಕರ್ಮ ಬಂಧಿತರು ಭುಗಿಲ್ಲೆಂದು ಭಸ್ಮವಾಗುವಾಗ ಮಾರಣಯಜ್ಞ ಆ ಮಾರಣಯಜ್ಞವನ್ನು ಮಾಡೋರಾರು ನಾನಲ್ಲವೇ? ಅದನ್ನು ತಿಳಿದಿದ್ದರು ವಿವೇಕರಹಿತನಾದನೋ ನಿನ್ನ ತಂದೆ ದಕ್ಷದೇವ. ಅವಿವೇಕಿಯಾದ ತಂದೆಗೆ ವಿವೇಕವನ್ನಾದರೂ ಹೇಳುವುದಕ್ಕಾಗಿ ನಾನು ಹೋಗಬಾರದೇ ದೇವೋತ್ತಮ? ಸತಿ, ನೀನು ಅಲ್ಲಿಗೆ ಹೋದರೆ ನಿನಗೆ ಹಾನಿ ತಪ್ಪದು. ಅದು ಅಲ್ಲದೆ ನನ್ನ ಮಾತನ್ನು ಧಿಕ್ಕರಿಸಿ ನೀನು ಅಲ್ಲಿಗೆ ಹೋಗಿದ್ದೆ ಆದರೆ ನಿನಗೆ ಹಾನಿ ತಪ್ಪದು. ಪ್ರಾಣೇಶ್ವರ, ತಂದೆಯು ನಿರಾಕರಿಸಿದರೆ ತಾಯಿಯಾದ ಪ್ರಸೂತಿ ಇಲ್ಲವೇನು? ಅಲ್ಲದೆ ನನ್ನ ಹಿರಿಯ ಸಹೋದರಿಯರಾದ ರೇವತಿ ಪುಷ್ಪವತಿಯರಾದರೂ ನನ್ನನ್ನು ಆಶ್ರಯಿಸುವುದಿಲ್ಲವೇನು? ನೀ ಹೇಳು ನಟರಾಜ, ಪ್ರಯಾಣಕ್ಕೆ ಸಿದ್ಧರಾಗಿ. ಎನ್ನ ಮನದಾಸೆಯ ಶಿವನೇ ನೀನೊಲ್ಲೆಯ, ಎನ್ನ ಮನದಾಸೆಯ ಶಿವನೇ ನೀನೊಲ್ಲೆಯ, ಎನ್ನ ಮನದಾಸೆಯ ಶಿವನೇ ನೀನೊಲ್ಲೆಯ, ಎನ್ನ ಭಾವ ಎನ್ನ ಜೀವ ನೀನೆ ಓ ದೇವಾ, ಎನ್ನ ಮನದಾಸೆಯ ಶಿವನೇ ನೀನೊಲ್ಲೆಯ. ಪ್ರಾಣೇಶ್ವರ ಸ್ವಾಮಿ, ಸಕಲ ಸುರರೆಲ್ಲ ಸಾಗುತಿಹರಲ್ಲ ತಾಳಮೇಳದಲ್ಲಿ, ಎನ್ನ ಕರೆಯುತ್ತಿದೆ ಹೃದಯ ಕೆಣಕುತ್ತಿದೆ ಮಂತ್ರಘೋಷದಲ್ಲಿ. ಸ್ವಾಮಿ ಪ್ರಾಣೇಶ್ವರ,
ಸಕಲ ಸುರರೆಲ್ಲ ಸಾಗುತಿಹರಲ್ಲ ತಾಳಮೇಳದಲ್ಲಿ ಎನ್ನ ಕರೆಯುತ್ತಿದೆ ಹೃದಯ ಕೆಣಕುತ್ತಿದೆ ಮಂತ್ರಘೋಷದಲ್ಲಿ ಸಂತಸ ಎದೆಯಲಿ ಸಂಭ್ರಮ ಕಣ್ಣಲಿ ಸಂತಸ ಎದೆಯಲಿ ಸಂಭ್ರಮ ಕಣ್ಣಲಿ ನಿನ್ನ ಸತಿ ನಾನು ನನಗೆ ಭಯವೇನು ಲೋಕಮಾತೆ ನಾನು ಸ್ವಾಮಿ ನಿನ್ನ ಸತಿ ನಾನು ನನಗೆ ಭಯವೇನು ಲೋಕಮಾತೆ ನಾನು ನೀಡು ಅಭಯವನು ಹೋಗಿ ಬಾ ಎಂದು ಕರುಣೆ ತೋರು ನೀನು ನೀಡು ಅಭಯವನು ಹೋಗಿ ಬಾ ಎಂದು ಕರುಣೆ ತೋರು ನೀನು ಹೋಗಲನು ಮತಿಯ ನೀಡು ಶಿವನ ಎನ್ನ ಮನದಾಸೆಯ ಶಿವನೇ ನೀ ಬಲ್ಲೆಯ ಮಾವ ಎನ್ನ ಜೀವ ನೀನೆ ಓ ದೇವಾ ಎನ್ನ ಮನದಾಸೆಯ ಶಿವನೇ ನೀ ಬಲ್ಲೆಯ ಹರನೇ ನೀ ಬಲ್ಲೆಯ ಶಿವನೇ ನೀ ಬಲ್ಲೆಯ ಪರಮೇಶ್ವರ ಹೇ ದಯಾಮಯನಾದ ಸರ್ವೇಶ್ವರ ನಾ ಮಾಡಿದ ಅಪರಾಧವಾದರೂ ಏನು ನಿನಗಾದ ಅಪಜಯವು ನನಗಲ್ಲವೇನು ಮಾತನಾಡು ಸ್ವಾಮಿ ಮಾನಿನಿಯ ಮನದಾಸೆಯನ್ನು ಮುನಿಸಿಲ್ಲದೆ ಮನ್ನಿಸು ನಿನ್ನ ಧರ್ಮಪತ್ನಿ ರಾಜೇಶ್ವರಿಗೆ ದಕ್ಷ ಯಜ್ಞಕ್ಕೆ ಹೋಗಲು ಅನುಜ್ಞೆಯನ್ನು ಕೊಡು ದೇವಾ ಇದೋ ನಿನಗೆ ನಮೋ ಎಂದು ನಮಿಸುವೆನು ಮಹೇಶನ ರಾಣಿ ನೀನೆಂದು ಮಹೇಶನ ರಾಣಿ ನೀನೆಂದು ಮಹಾಯಜ್ಞವನು ಬಯಸದಿರು ರಾಜೇಶ್ವರಿ ಮಹಾಯಜ್ಞದಳು ಫಲವಿಲ್ಲ ಮಹಾಯಜ್ಞದಳು ಫಲವಿಲ್ಲ ಮಹಾಯಜ್ಞದಳು ಫಲವಿಲ್ಲ ಮಹಮದಾಂಧ ನಿನ್ನಪಿದ ದಕ್ಷ ಹೋಗದಿರುತ್ತಾಯೇ ಹೋಗದಿರುತ್ತಾಯೇ ಹೋಗದಿರು ತಾಯಿ ಸತಿ ಎಚ್ಚರ ಯಾರು ಅವನಾರು ನನ್ನ ಜೀವನ ಚಕ್ರದ ಸೂತ್ರಧಾರಕನಾರು ಅವನೇ ಆ ಶರೀರವಾಣಿಯಲ್ಲಿ ನುಡಿತಿರುವನ ತಾಂಡವ ಮೂರ್ತಿ ನನಗೆ ಹಾನಿ ಬರುತ್ತಿರುವುದೆಂದು ಹೇಳುತ್ತಿರುವ ನೀ ಮಹಾದೇವನು ನನಗುಂಟೆ ಹಾನಿಯ ದಕ್ಷ ಬ್ರಹ್ಮನಲ್ಲಿ ಅಥವಾ ಮತ್ತೊಬ್ಬ ದೇವನಲ್ಲಿ
ದೇವ ನನ್ನ ಮಹತ್ತರವಾದ ರೂಪವನ್ನು. ಬ್ರಹ್ಮ ವಿಷ್ಣು ರುದ್ರೇಶ್ವರ ಸದಾಶಿವರನ್ನು ಒಟ್ಟುಗೂಡಿಸಿ ಬಂಧಿಸಲ್ಪಟ್ಟಿರುವ ನನಗೆ ಧಿಕ್ಕಾರವೇ? ಅಥವಾ ಅಥವಾ ನನ್ನ ಪತಿಯಾದ ನಿನಗೆ ಧಿಕ್ಕಾರವೇ? ಶಂಕರ, ಅನುಜ್ಞೆಯನ್ನು ಕೊಡು ಶಂಕರ, ಅನುಜ್ಞೆಯನ್ನು ಕೊಡು. ಕೈಸನ್ನೆ ಕೈಸನ್ನೆ ಕೈಲಾಸಪತಿ, ಕೈಸನ್ನೆಯಿಂದ ನನ್ನನ್ನು ಹೋಗೆಂದು ಹೇಳುತ್ತಿರುವೆಯಾ? ಇರಲಿ ಇರಲಿ, ಇದೇ ಆಶೀರ್ವಾದವು ನನ್ನ ಮೇಲಿರಲಿ. ನಾನೀಗಲೇ ನನ್ನ ತಂದೆಯ ಮನೆಗೆ ಹೋಗಿ ಬರುತ್ತೇನೆ. ಕುಮಾರ ನಂದೀಶ್ವರ, ನಂದೀಶ್ವರ, ಈಗಿಂದೀಗಲೇ ಅನಾದಿ ಭಕ್ತ ಭೃಂಗಿ ಅಷ್ಟಕೋಟಿ ಮಹಾಗಣಾಧೀಶ್ವರರನ್ನು ಬರಮಾಡು. ನಾವೀಗಲೇ ನನ್ನ ತಂದೆ ದಕ್ಷ ಬ್ರಹ್ಮನ ಮಹೋತ್ಸವಕ್ಕೆ ಹೋಗಬೇಕಾಗಿರುವುದು. ಮಹದಾಜ್ಞೆ ತಾಯಿ. ಪ್ರಾಣೇಶ್ವರ, ಪ್ರಾಣೇಶ್ವರ, ಸ್ವಾಮಿ, ಸ್ವಾಮಿ, ದೇವಾ, ಸ್ವಾಮಿ, ಸ್ವಾಮಿ, ಸ್ವಾಮಿ. ಪ್ರಾಣೇಶ್ವರ, ಪ್ರಾಣೇಶ್ವರ, ಸ್ವಾಮಿ, ಸ್ವಾಮಿ, ಸ್ವಾಮಿ. ಭೈರವಿ ಸ್ವಾಹ, ದುರ್ಗಾಯ ಸ್ವಾಹ, ಓಂ ಕಾಳಿಕಾ ಸ್ವಾಹ, ಭೂತೇಶ್ವರ್ಯ ಸ್ವಾಹ, ಓಂ ಚಂಡಿಕಾ ಶಕ್ತಿಯೇ ನಮಃ, ಭೂತೇಶ್ವರ್ಯ ಸ್ವಾಹ. ವತ್ಸಬಂಧನಂ ಮಹಾಯಜ್ಞದೈ ಪ್ರಜ್ವಲಿಪ ಭಯಂಕರ ಭೈರವಿಯ ಘೋಷದಿಂ ವತ್ಸ ಮುಕುಟೋಂ ದಯಂ ಭಜಿಸಿ
ವಜ್ರಮುಕುಟೋದಯಂ ಭಜಿಸಿ ಆಧೂರ್ಛಟಿಯ ಮೃಗದೇವ ಆಧೂರ್ಛಟಿಯ ಬಂಧಿಸುವೆನೋ ಮಹಾಯಜ್ಞದೋಳ್ ಓಂ ಚಂಡಿಯೇ ಸ್ವಾಹ ದುರ್ಗಾಯ ಸ್ವಾಹ ಸ್ವಾಹ ಓಂ ಚಂಡಿಕಾ ಶಕ್ತಿಯೇ ನಮಃ ಓಂ ಕಾಳಿಕಾ ಶಕ್ತಿಯೇ ನಮಃ ಭೂತೇಶ್ವರಿಯ ಸ್ವಾಹ ಗುರುದೇವ ಬ್ರಹ್ಮಾಂಡ ಕೋಟಿಗಳ ಭವ್ಯ ಸದನದ ಮಹಾಶಕ್ತಿ ಆ ಭೈರವಿಯ ಪರಮಾನುಗ್ರಹ ನನಗಿರುವಾಗ ಬ್ರಹ್ಮಾಂಡದ ಹದಿದೇವನೆಂದೇ ಪ್ರಚಂಡನಾದ ಆ ಪರಶಿವನಿಗೆ ಧಿಕ್ಕಾರವ. ಬ್ರಹ್ಮ ಪೂಜಿತನಾದ ಗುರುದೇವಂ ಭೃಗುವಿನ ಮಂತ್ರೋಚ್ಚಾರ, ಬ್ರಹ್ಮಜೋದರೇ ಮುಂತಾದ ಅದ್ಭುತ ಪರಾಕ್ರಮಿಗಳಿಂದ ಕೂಡಿದ ಈ ದಕ್ಷೇಂದ್ರನಿಂದ ಧಿಕ್ಕಾರವ ಪರಶಿವನಿಗೆ. ಗುರುದೇವ, ಯಜ್ಞವು ಸಾಂಘವಾಗಿ ನೆರವೇರಬೇಕಲ್ಲವೇ? ದಕ್ಷ ಬ್ರಹ್ಮ ಗುರುದೇವ, ನಿಮಿಷಾರ್ಧದಲ್ಲಿ ಬ್ರಹ್ಮಾಂಡವನ್ನೇ ಸೃಷ್ಟಿಸಬಲ್ಲ ಈ ಭೃಗುವಿನ ಯಜ್ಞಕ್ಕೆ ಭಂಗವೇ? ಈ ಭೃಗುದೇವನ ಯಜ್ಞವನ್ನು ತಡೆಯುವ ಪಾಪು ಪಾಪು ಜಟಾಧಾರಿ ಪಾಪು, ನೀನಲ್ಲವೇ ನನ್ನ ಅಗ್ರ ಪೂಜ್ಯಾರ್ಹ್ಯನಾದ ಗುರುದೇವ. ಗುರುದೇವ, ಯಜ್ಞವನ್ನು ಮುಂದುವರಿಸಿ. ಓಂ ಭೈರವೀ ಶಕ್ತಿಯೇ ನಮಃ ದುರ್ಗಾಯ ಸ್ವಾಹ ಓಂ ಚಂಡಿಕಾ ಶಕ್ತಿಯೇ ನಮಃ ಢಾಕಿಣೀಯ ಸ್ವಾಹ ಓಂ ಕಾಳಿಕಾ ಶಕ್ತಿಯೇ ನಮಃ ಭೂತೇಶ್ವರಿಯ ಸ್ವಾಹ ಅಪ್ಪ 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 ಸತಿ, ಅಕ್ಷಮಾಲಾಭರಣನನ್ನು ನಿಂದಿಸಬೇಡ. ಈ ದಕ್ಷದೇವನನ್ನು ಬಲಾತ್ಕರಿಸಬೇಡ. ಶಾಂತನಾಗು. ಶಾಂತಿ ಇಲ್ಲ. ಅಕ್ಷಮಾಲನು ನಿನ್ನ ಪಾಲಿನ ದೈವ. ಈ ದಕ್ಷ ಬ್ರಹ್ಮನು ನಿನ್ನ ಪೋಲಿನ ಮೃತ್ಯು. ಮೃತ್ಯುಂಜಯನಲ್ಲ ವೈರಬೇಡ. ಯಜ್ಞ ವಿಜಯನಲ್ಲಿ ಅಡಬೇಡ. ಪತಿನಿಂದೇನನ್ನು ಮಾಡುವ ದ್ರೋಹಿ. ಪಿತನಿಂದೆಯನ್ನು ಮಾಡುವ ದ್ರೋಹಿ. ಓ ಪರಸ್ಪರನ್ನೇ ಘಾತಕ. ವರ ತಂದೆಯನ್ನೇ ಘಾತಿಸಿದ ಘಾತುಕಿ. ದಕ್ಷ ಸತಿ, ಸ್ಥಿರನಾಗು. ಸ್ತಬ್ಧಳಾಗು. ದಕ್ಷ ಸತಿ, ನಿನ್ನ ಯಜ್ಞಶಾಲೆಯಲ್ಲಿ ಅಲಂಕರಿಸಿರುವ ಈ ಋಷಿಗಳಿಗೆ, ಅಲ್ಲಿ ಕುಳಿತಿರುವ ವಿಷ್ಣುವೇ ಮೊದಲಾದ ದೇವತೆಗಳಿಗೆ, ಇಲ್ಲಿ ಕವಿ ಕವಿದು ಬೆಳಗುತ್ತಿರುವ ಈ ಹೋಮಾಗ್ಲಿಗೆ ನನ್ನ ಪತಿ ಭೂತೇಶ್ವರನಲ್ಲವೇ ಚೈತನ್ಯ ಸ್ವರೂಪನು. ಚೇತೇಶ್ವರ, ಚೇತೇಶ್ವರ, ಚೇತೇಶ್ವರ. ಸತಿ, ಸತಿ, ದಕ್ಷ ಸತಿ, ಹರದಿ ಸೋರಿಸ ತಳಿಪ ಕಟ್ಟದಿ, ಹರದಿ ಸೋರಿಸ ತಳಿಪ ಕಟ್ಟದಿ, ದುರಾತ್ಮ ಶಿವ ವಿಘಾತ ಶಿವರಿಗೂ ಕರದಿ ಶಿರ ವಾಚೇದಿಪೆ ಯಜ್ಞಕ್ಕೆ, ಹರನಂತ ಕಳರಿಬು ಕರದಿ ಶಿರ ವಾಚೇದಿಪೆ ಯಜ್ಞಕ್ಕೆ. ಸತಿ, ವಿಧ ವಿಧ ಭಾಗದಲ್ಲಿ ಹೃದಯದ ಭವ ಹರಿಸಿ ಭೀಕರದಿಸುವ ಕುಲವ. ಸತಿ, ವಿಧ ವಿಧ ಭಾಗದಲ್ಲಿ ಹೃದಯದ ಭವ ಹರಿಸಿ ಭೀಕರದಿಸುವ ಕುಲವ, ಕಠೋರ ಹೃದಯವ ಛೇದಿಸುವೆ. ಸತಿ, ದಕ್ಷ
ಕಠೋರ ಹೃದಯವ ಛೇದಿಸುವೆ ಕಿಟಕ್ಕದಲ್ಲಿ ಹೊಟಂತವರು ಅರಿಯುವ ಕೈ ಕರದಿ ಶರವ ಅರನಂತು ಕಳ್ಳರಿವು ಕೈ ಕರದಿ ಶರವ ಶಿರವ ಹೇದಿಕೆ ಹೆಕ್ಕಿ ಶಿರವ ಹೇದಿಕೆ ಹೆಕ್ಕಿ ಸತಿ ನಿನ್ನ ವೃಥಾಕಾಂಕ್ಷೆಯನ್ನು ನಿಲ್ಲಿಸು. ಈ ದಕ್ಷ ಯಜ್ಞದ ಕೋಧೇಶ್ವರನಲ್ಲವೇ ಈ ದಕ್ಷ ಬ್ರಹ್ಮ ಯಜ್ಞಾಧಿಕಾರಿಯೇ ಅಲ್ಲಿ ಕುಳಿತಿರುವ ನನ್ನ ಗುರುದೇವ ಮೃಗದೇವ ಎಚ್ಚರಿಕೆ ಮನ್ನಿಸಿರುವೆನೋ? ದಕ್ಷ, ಸತಿ, ಒಂದು ಭಯಂಕರವಾದ ಕಾಡಿನಲ್ಲಿ ಅದ್ಭುತ ಪ್ರವಾಹದಿಂದ ಉಂಟಾದ 2 ನದಿಗಳು ತನ್ನಿಚ್ಛೆಯಿಂದ ದಡವೆರಡನ್ನು ಕೆಡಿಸಿಕೊಂಡು ನಾಶವಾಗುವಂತೆ ಮೃಗು ದಕ್ಷರುಗಳೆಂಬ 2 ನದಿಗಳು ಇಹಪರ ದಡವೆರಡನ್ನು ಕೆಡಿಸಿಕೊಂಡು ನಾಶ ಹೊಂದಬೇಡ. ಯಾವ ಮಹಾನುಭಾವನು ತನ್ನ ಧರ್ಮವನ್ನು ಸಾರ್ಥಕಪಡಿಸಿಕೊಳ್ಳಲು ಒಂದು ದುರಂತ ನಕ್ಷೆಯನ್ನು ನಿರ್ಮಿಸಿರುವನು. ಆ ದುರಂತ ನಕ್ಷೆಯಿಂದ ಒಂದು ಗಂಗಾ ಪ್ರವಾಹವು ಹೊರಹೊಮ್ಮುವ ತನಕ ಶಾಂತಿ ಎಂಬುದಿಲ್ಲ ಈ ಲಕ್ಷದೇವನಿಗೆ. ಅಂತಹ ಒಂದು ಗಂಗಾ ಪ್ರವಾಹದಲ್ಲಿ ನಿನ್ನಂತಹ ದಕ್ಷ ಬ್ರಹ್ಮ ಕೋಟಿ ಕೋಟಿಗಳ ಮುಳುಗಿ ಹಾಳಾಗುವರು. ಗೌರಿ ಗೌರಿ ಕನವಂತೊಂದೆಲ್ಲೋ ಕಾಲ ಚಂಚದೆ ಗೌರಿ ಕನವಂತೊಂದೆಲ್ಲೋ ಕಾಲ ಚಂಚದೆ ಗೋರಾಯಜ್ಞದಲ್ಲಿ ಸೋರಿಕೊಳ್ಳೆ ಶಿವನ ಗೌರಿ ಗೋರಾಯಜ್ಞದಲ್ಲಿ ಸೋರಿಕೊಳ್ಳೆ ಶಿವನ ತಿರೋಧಂಬೋಳು ಗೌರಿ ತಿರೋಧಂಬೋಳು ಸೋರುತ್ತ ಬರುವ ಪೌದೇಶ ತಿರೋಧಂಬೋಳು ಸೋರುತ್ತ ಬರುವ ಪೌದೇಶ ಗೌರಿ ಗಣವಂತು ನಿಂತು ಕಾಲ ಚಂಚಲೆ ಕಾಲ ಚಂಚಲೆ ಕಾಲ ಚಂಚಲೆ ದಕ್ಷ ಘನವಲ್ಲ ನಿನಗೆ ಘೋರ ಪಾತಕ ದಕ್ಷ ಘನವಲ್ಲ ನಿನಗೆ ಘೋರ ಪಾತಕ ನಿಶನಾದ ನಿನ್ನ ಸಾರಿಕೊಳ್ಳುವ ಶಿವನ ನಿಶನಾದ ನಿನ್ನ ಸಾರಿಕೊಳ್ಳುವ ಶಿವನ ನೂತನಾದೆಯ ದಕ್ಷ ದುರ್ತನಾದೆಯ ಸಾರುತ್ತ ಬರುವ ಶುಲ್ಲಾಗದಿಂದ ದುರ್ತನಾದೆಯ ಸಾರುತ್ತ ಬರುವ ಶುಲ್ಲಾಗದಿಂದ ದಕ್ಷ ಘನವಲ್ಲ ನಿನಗೆ ಘೋರ ಪಾತಕ ಘೋರ ಪಾತಕ ಘೋರ ಪಾತಕ. ದಿಗ್ದರ್ಶಕದ ಹಮಲೆ ಭಿಕ್ಷುಕನನ್ನು ಕೈ ಹಿಡಿಯುವ ಭಿಕ್ಷುಕಿ ಏನಂದೆ? ಭಿಕ್ಷುಕನನ್ನು ಕೈ ಹಿಡಿದ ಭಿಕ್ಷುಕಿ ಎಂದೇ. ಗೌರಿ ಪದ್ಮಾಕರದಲ್ಲಿ ವಾಸಿಸುತ್ತಿರುವ ಕಪ್ಪೆಯು ಪದ್ಮಗಂಧವನ್ನು ಬಲ್ಲದೆ ಗೌರಿ. ಆ ನಿನ್ನ ಪತಿ ದರಿದ್ರ ಪರಶಿವನೇನು ಬಲ್ಲ? ಈ ದಕ್ಷ ಬಾಂಧವ್ಯದ ಅಭಿಮಾನವನ್ನು ದಕ್ಷ ದಕ್ಷ ದಸೆಗೆಟ್ಟ ಹಂಬಲಿಸಬೇಡ. ದರಿದ್ರರ ಪುಣ್ಯನಿಧಿಯು ಪರಶಿವನು. ಯಾವ ಪುಣ್ಯನಾಮ ಶಿವ ಎಂಬ 2 ಅಕ್ಷರವನ್ನು ಅಂತ್ಯಕಾಲದಲ್ಲಿ ಉಚ್ಚರಿಸುವರು ರೌರವಾದಿ ಕುಂಬಿ ಪಾತಕಂಗಳ ನರಕಗಳನ್ನೇ ನಿವಾರಿಸಿಕೊಳ್ಳುವರು. ಅಂತಹ ಶಿವನಾಮ ನಿನಗೆ ವಿಷವಾದ ಮೇಲೆ ನಿನಗೆಲ್ಲಿಂದ ಬಂತು ಸುಖ? ಸ್ಥಿರವಾಗು ಗೌರಿ, ಸ್ಥಿರವಾಗು. ದಕ್ಷ ನಿನ್ನ ಪತಿ ಪರಶುವನ ರಕ್ತಧಾರೆಯೇ ಅಕ್ಷರಸ. ಅವನ ಮಹತ್ತರವಾದ ಕರುಳುಗಳೇ ಎತ್ತ ಕುಂಠಗಳು. ಅವನ ಕಠಿಣವಾದ ಮೂಳೆಗಳೇ ಮೆಟ್ಟಿಲುಗಳು. ಅವನ ಬೆರಳುಗಳೇ ಯಜ್ಞೇಶ್ವರನನ್ನು ಪ್ರತಿಷ್ಠೆ ಮಾಡುವ ದರ್ಭಾಂಕುರಗಳು, ಸಮಿತ್ತುಗಳು. ಸಣ್ಣ ಸಣ್ಣ ಗ್ರಂಥಿಗಳೇ ತಿಲಕಗಳು. ಆ ದೌರ್ಜನ್ಯ ಕೇಶರೋಷಿಯೇ ದರ್ಭಾಂಕುರಗಳು. ಗೌರಿ, ಆ ನಿನ್ನ ಶವನನ್ನು ಬಳಸಿರುವ ಅಷ್ಟಕೋಟಿ ಮಹೋಗಣಗಳನ್ನೇ ಈ ಯಜ್ಞಕ್ಕೆ ಹವಿರ್ಭೋಗವೆಂದು ಭಾವಿಸಿರುವ ಈ ಯಜ್ಞವನ್ನು ನೀ ನೋಡು ಗೌರಿ. ಜೈ ಜೈ ಭೈರವಿ, ಜೈ ಶಿವಶಂಕರ, ಜೈ ಭೈರವಿ. ನಿಲ್ಲು ನಿಲ್ಲು.
ನನ್ನ ಮಹಾದೇವನ ಮಹತ್ವಾಕಾಂಕ್ಷೆಯ ನುಡಿಯಿಂದ ನನ್ನ ಮನಸ್ಸು ನಿಶ್ಶಬ್ದವಾಯಿತು. ಪಾಷಾಣರುದೇನೆ ಪಾತಾಳ ಸರ್ಪದಂತೆ ಬುಸುಗುಟ್ಟಬೇಡ, ಎಂದು ಭೋರ್ಛರೆಯಬೇಡ. ಪತಿ ನಿಂದೆಯನ್ನು ಮಾಡುವ ದ್ರೋಹಿ, ಇದೊಂದು ಬಾರಿ ಆದರೂ ಶಿವನಾಮವನ್ನು ಕೇಳಿ ಎಚ್ಚರನಾಗು. ಇಲ್ಲವಾದರೆ ಹಾಳಾಗಿ ಹೋಗು. ನಾ ಮರೆಯಾದ ಮೇಲಾದರೂ ನಿನಗೆ ಬುದ್ಧಿ ಬರಲಿ. ಶಂಕರ, ಪರಮೇಶ್ವರ, ನಾನಿಂದು ಕೈಲಾಸಕ್ಕೆ ಬರಲಾರೆ. ಕುಮಾರ ನಂದೀಶ್ವರ, ಅಮ್ಮ, ಗೌರಿ ಯಜ್ಞಕುಂಡದಲ್ಲಿ ಅಗ್ನಿ ಪ್ರವೇಶ ಮಾಡಿದಳೆಂದು ನನ್ನ ಅಮ್ಮ, ಬೇಡ ತಾಯಿ, ಬೇಡ ಅಮ್ಮ. ಪರಮೇಶ್ವರ, ನೀನದೆಷ್ಟು ವಿಧವಾಗಿ ಹೇಳಿದರು ನಿನ್ನ ಮಾತನ್ನು ಮೀರಿ ಇಲ್ಲಿ ಬಂದುದಕ್ಕೆ ತಕ್ಕ ಶಿಕ್ಷೆಯೇ ಆಯಿತು. ನನ್ನ ಅಪರಾಧವನ್ನು ಮನ್ನಿಸು ದೇವಾ. ಅಪರಾಧವನ್ನು ಮನ್ನಿಸು ದೇವಾ. ಪ್ರಳಯ ರುದ್ರನೇ ಬಾ, ಓ ತಾಂಡವೇಶ್ವರನೇ ಬಾ, ಶೂಲಪಾಣಿಯೇ ಬಾ, ಓ ಪಾಲಲೋಚನನೇ ಬಾ, ಮೊರೆಯ ಕೇಳಿಸೋ, ಕರುಣೆ ತೋರಿಸೋ, ನ್ಯಾಯ ನೀತಿ ಉಳಿಸೋ, ಈ ದುಷ್ಟಕೂಟದಳಿಸೋ. ಪ್ರಳಯ ರುದ್ರನೇ ಬಾ, ಓ ತಾಂಡವೇಶ್ವರನೇ ಬಾ. ಸುರನು ಕಡೆದ ವಿಷವನ್ನು ಕ್ಷಣದಲ್ಲಿ ಕುಡಿದು ನಿಂತ ಹರನೇ, ಚಟ್ನಿ ಕಾಮನದ ಅಂಬೆಗೆ ಒಲಿದ ರುಂಡ ಮಾಲಧರನೇ. ಶಂಕರ, ಸುರರು ಕಡೆದ ವಿಷವನ್ನು ಕ್ಷಣದಲ್ಲಿ ಕುಡಿದು ನಿಂತ ಹರನೇ, ಚಂಡಿ ಕಾಮನದ ಅಂಬೆಗೆ ಒಲಿದ ರುಂಡ ಮಾಲಧರನೇ. ಭಕ್ತ ಬಾಂಧವನೇ ಭಸ್ಮಭೂಷಣನೆ ತೋರು ನಿನ್ನ ಕರುಣೆ. ಭಕ್ತ ಬಾಂಧವನೇ ಭಸ್ಮಭೂಷಣನೆ ತೋರು ನಿನ್ನ ಕರುಣೆ. ಪ್ರಳಯ ರುದ್ರನೇ ಬಾ, ಓ ತಾಂಡವೇಶ್ವರನೇ ಬಾ. ದುರುಳರೆಲ್ಲರೂ ಗೂಡಿ ಗೈದಿಹರ ಯಜ್ಞವನ್ನು ಶಿವನಿಂದ ಕೊಲೆ ಮಾಡಲೆಂದು. ದುರುಳರೆಲ್ಲರೂ ಗೂಡಿ ಗೈದಿಹರ ಯಜ್ಞವನ್ನು ಶಿವನಿಂದ ಕೊಲೆ ಮಾಡಲೆಂದು. ವಿಶ್ವರೂಪವ ತಾಳಿ ದುಷ್ಟರನ್ನು ಸಂಹರಿಸಿ ತಡಬೇಕೆ ನೀ ಬೇಗ ಬಂದು. ವಿಶ್ವರೂಪವ ತಾಳಿ ದುಷ್ಟರನ್ನು ಸಂಹರಿಸು ತಡಬೇಕೆ ನೀ ಬೇಗ ಬಂದು. ಶಿವನಾಮವನ್ನು ಸುರಿಸಿ ಶಿವಲೀಲೆಯನ್ನು ತೋರಿ ಸತ್ಯವೇ ಜಗಮೊಳಗಲೆಂದು. ಶಿವನಾಮವನ್ನು ಸುರಿಸಿ ಶಿವಲೀಲೆಯನ್ನು ತೋರಿ ಸತ್ಯವೇ ಜಗಮೊಳಗಲೆಂದು. ಸತ್ಯವೇ ಜಗ
ಶಿವಾಯ. ಶಂಕರ ಮೃಗು, ಸಂಧಿಸುವನು ಶೀಘ್ರದಲ್ಲೇ, ನಿನಗಾಗುವುದು ಪ್ರಾಯಶ್ಚಿತ. ಮಹಾದೇವ ಮಹಾದೇವ, ನಟನ ವಿಶಾರದ ನಟ ಶೇಖರ, ನಟನ ವಿಶಾರದ ನಟ ಶೇಖರ, ಸಂಗೀತ ಸಾಹಿತ್ಯ ರತ್ನಾಕರ, ನಟನ ವಿಶಾರದ ನಟ ಶೇಖರ. ನವವಿಧ ವಿನ್ಯಾಸ ನವರಸ ನವಲಾಸ್ಯ ನವಕಾವ್ಯ ಕಾರಣ ನವಚೇತನ, ನವವಿಧ ವಿನ್ಯಾಸ ನವರಸ ನವಲಾಸ್ಯ ನವಕಾವ್ಯ ಕಾರಣ ನವಚೇತನ, ನವಕೋಟಿ ಲೀಲಾ ವಿನೋದ ವಿಲಾಸ, ನವಕೋಟಿ ಲೀಲಾ ವಿನೋದ ವಿಲಾಸ, ನವಭಾವದಾನಂದ ಗೌರೀವರ, ನಟ ಶೇಖರ, ಸಂಗೀತ ಸಾಹಿತ್ಯ ರತ್ನಾಕರ, ನಟನ ವಿಶಾರದ ನಟ ಶೇಖರ. ದಕ್ಷ ಸಂಬಂಧ ಕಾಯವನ್ನು ತ್ಯಜಿಸಿದ ಸತಿಯ ರೂಪಾಕಾರವನ್ನು ನೋಡಿ ಯಜ್ಞಶಾಲೆಯ ದೇವತೆಗಳೆಲ್ಲರೂ ಭಯದಿಂದ ತಲ್ಲಣಿಸುತ್ತಿರುವರು. ಇರಲಿ, ನಾನೀಗಲೇ ಕೈಲಾಸಕ್ಕೆ ಹೋಗಿ ಸತಿಗಾದ ಪರಿಭವವನ್ನು ಪರಮೇಶ್ವರನಿಗೆ ತಿಳಿಸಿ ಮುಖ ವಿದ್ವಂಸನಕ್ಕೆ ಅಣಿ ಮಾಡುವೆನು. ಅಷ್ಟಾಂಗ ಯೋಗಶೀಲ ಅದ್ವೈತ ತತ್ವಮಾಲಾ ನಿಸ್ವಾರ್ಥ ಸಿದ್ಧಿ ಲೋಲಾ ಆಧ್ಯಾತ್ಮ ತತ್ವಮಾಲಾ, ಅಷ್ಟಾಂಗ ಯೋಗಶೀಲ ಅದ್ವೈತ ತತ್ವಮಾಲಾ ನಿಸ್ವಾರ್ಥ ಸಿದ್ಧಿ ಲೋಲಾ ಆಧ್ಯಾತ್ಮ ತತ್ವಮಾಲಾ, ಸಕಲ ಮಂತ್ರ ನಿಖಿಲ ಮಂತ್ರ ಸಕಲ ತಂತ್ರ ಸಂಚಿತ, ಸಕಲ ಮಂತ್ರ ನಿಖಿಲ ತಂತ್ರ ಅಖಿಲ ಯಂತ್ರ ಸಂಚಿತ, ಏಕಮೇವ ಅದ್ವಿತೀಯ ಲೋಕ ಲೋಕ ಪೂಜಿತ, ಏಕಮೇವ ಅದ್ವಿತೀಯ ಲೋಕ ಲೋಕ ಪೂಜಿತ, ವಿಶ್ವನಾಥ ವಿಶ್ವರೂಪ ವಿಶ್ವೇಶ್ವರ ವಿರೂಪಾಕ್ಷ, ವಿಶ್ವನಾಥ ವಿಶ್ವರೂಪ ವಿಶ್ವೇಶ್ವರ ವಿರೂಪಾಕ್ಷ, ಪಾಹಿ ಮಾಂ ಪಾಹಿ ಮಾಂ ಪರಮೇಶ್ವರ ಪಾಲಾಕ್ಷ, ನಟನ ವಿಶಾರದ ನಟ ಶೇಖರ, ಸಂಗೀತ ಸಾಹಿತ್ಯ ರತ್ನಾಕರ, ನಟನ ವಿಶಾರದ ನಟನ ವಿಶಾರದ ನಟ ಶೇಖರ, ನಟ ಶೇಖರ ನಟ ಶೇಖರ. ಹಾಲಾಹಲವೆಂದ ಕುಡಿದ ಮಾರಣ ಮಹಾಯಜ್ಞಕ್ಕೆ ಹೋದಳೇಕೆ ಸತಿ? ಪತಿಯ ಪ್ರೇಮಕ್ಕಿಂತಲೂ ಅವಿಚಾರದಿಂದ ಕುಡಿದ ತಂದೆಯ ಪ್ರೇಮವೇ ಹೆಚ್ಚಾಯಿತಲ್ಲ ಆಕೆಗೆ. ನನ್ನ ಮೇಲೆ ವೈರತ್ವ ಸಾಧಿಸಿರುವನು ಸತಿಯ ಮೇಲೇನು ಸಾಧಿಸಿರಬಹುದು. ಪ್ರಮಾದವಾಯಿತು ತಂದೆ, ಪ್ರಮಾದವಾಯಿತು. ನಂದೀಶ, ಸತಿಯೊಡನೆ ಹೋದ ನೀನು ಓರ್ವನೇ ಏಕೆ ಬಂದೆ? ಸತಿಯಲ್ಲಿ ಇನ್ನೆಲ್ಲಿ ಸತಿ ಪರಮಾತ್ಮ? ಸತಿಯು ಆತ್ಮಜ್ಯೋತಿಯಲ್ಲಿ ಬೆರೆತು ಹೋದಳು ದೇವ. ಏನೋ ಮಾರಣ ಮಹಾಯಜ್ಞಕ್ಕೆ ಒಂದು ಸಾರಿ ಚುಂಬಿಸದೆ
ಮತ್ತೊಂದು ಸಾರಿ ಚುಂಬಿಸದನೆಯೋ ದಕ್ಷ ಯಜ್ಞ. ಜಯ ಜಯ ಶಂಕರ. ಪರಮಾತ್ಮನಿಗೆ ನಮಸ್ಕರಿಸುವೆನು. ವೀರಭದ್ರ ಅಪ್ಪಣೆ ಏನು? ಜಯ ಜಯ ದೇವ ವರಸುತ ಜನಕ ಪಿತನೆ ನಾನು ಪರಶಿವೊಬ್ಬನಕ. ಜಯ ಜಯ ದೇವ ವರನುತ ಜನಕ ಪಿತನೆ ನಾನು ಪರಶಿವೊಬ್ಬನಕ. ಜಯಿಸಿದ ಮುದದಲ್ಲಿ ಮದ ಮುಖರ, ಜಯಿಸಿದ ಮುದದಲ್ಲಿ ಮದ ಮುಖರ. ಭರದಲ್ಲಿ ಬೇಡುವೆ ಶಿವನನ್ನುವ, ಭರದಲ್ಲಿ ಬೇಡುವೆ ಶಿವನನ್ನುವ. ಜಯ ವಿಲಾಸವನ್ನು ಮುದದಲ್ಲಿ ತರುವೆ, ಜಯ ವಿಲಾಸವನ್ನು ಮುದದಲ್ಲಿ ತರುವೆ. ಸದೈವೇನು ಸರಮಲರ ಸದನದಲ್ಲಿ, ಸದೈವೇನು ಸರಮಲರ ಸದನದಲ್ಲಿ. ಜೈ ಜೈ ದೇವ ವರನುತ ಜನಕ ಪಿತನೆ ನಾನು ಪರಶಿವೊಬ್ಬನಕ. ಜೈ ಜೈ ದೇವ. ವೀರಭದ್ರ ಕುಮಾರ, ನಿನಗೆ ಮಂಗಳವಾಗಲಿ. ಪರಮೇಶ್ವರ, ನನಗಿರುವ ಮಹತ್ತರವಾದ ಕಾರ್ಯವಾವುದು. ಭಯಂಕರ ಕಾರ್ಯವಿರುವುದು ವೀರಭದ್ರ. ಭಾಳಂದುಧರ ಭಯವಿಲ್ಲ ಬ್ರಹ್ಮಾಂಡದಲ್ಲಿ ಈ ವೀರಭದ್ರಗೆ. ಯಾವ ವೀರನು ತನ್ನ ಶಿವ ಧರ್ಮವನ್ನು ಸಾರ್ಥಕಪಡಿಸಿಕೊಳ್ಳಬೇಕೆಂದು ಪರಶಿವನ ಜಟಾಗೃಹದಿಂದ ಬಂದು ಜನ್ಮವೆತ್ತಿರುವ ನನಗೆ ಭಯವೆಲ್ಲಿಂದ ಬಂತು ಪರಮೇಶ್ವರ? ನಿನ್ನ ಹರುಣ ಕಾಂತಿಯ ಕಂಗಳ ಕಾಂತಿಯನ್ನು ತಗ್ಗಿಸು ವೀರಭದ್ರ. ಅಪ್ಪಣೆಯನ್ನು ಮಾಡು ಸರ್ವೇಶ. ಒಡೆಯಲಿ ಬ್ರಹ್ಮಾಂಡ ಕೋಟಿಗಳು ಈ ಭದ್ರದೇವನ ನೋಟದಿಂದ ಮಹೇಂದ್ರನು ಐರಾವತದ ಮೇಲೆ ದಶಗೆಟ್ಟು ಸಂಚರಿಸಲಿ. ವೀರಭದ್ರ ಕುಮಾರ, ಆ ದಕ್ಷನು ಭೃಗುರನನ್ನು ಕೂಡಿ ನನ್ನನ್ನು ಕೊಲ್ಲಲು ಹಣಿ ಮಾಡುತ್ತಿರುವನು. ಧೂರ್ಜಟಿ ಓದಾರಿಂದ ಬಂದಿತೋ ದುರ್ಬೇದ ಶಿವಶಕ್ತಿಯಲ್ಲಿ ಶರಣ ಶಕ್ತಿಯನ್ನು ಹಿಂದಿಕ್ಕಿ ಮೃತ್ಯುದೇವಿಯನ್ನು ಬಲಪಡಿಸುತ್ತಿರುವ ಆ ಪದಾನ್ಮತನಾರು. ಆ ಎಮ್ಮಾರಿಯನ್ನು ದಕ್ಷಪತಿ ಎಂದು ಕರೆಯುವರು. ಏನು ದಕ್ಷ? ಆ ದಕ್ಷನು ಅಷ್ಟೊಂದು ಬಲಶಾಲಿಯೇ? ಅವನು ಆ ಭೃಗುವಿನಿಂದ ಕೂಡಿ ಮಹಾಪರಾಕ್ರಮಶಾಲಿಯಾಗಿರೋನು. ಸರ್ವೇಶ್ವರ, ಆ ದಕ್ಷ ಯಜ್ಞದ ವಿನಾಶಕ್ಕೆ ಹೋಗಲು ಅನುಮತಿಯನ್ನು ಕೊಡಬೇಕೆಂದು ಕೇಳಿಕೊಳ್ಳುವೆನು. ಹೋಗಿ ಬಾ ವೀರಭದ್ರ ಕುಮಾರ, ಮಂಗಳವಾಗಲಿ. ಕುಮಾರ ನಂದೀಶ, ತಂದೆ. ವೀರಭದ್ರನಿಗೆ ಸಹಾಯಕನಾಗು. ಮಹದಾಜ್ಞೆ ತಂದೆ. ಬರದೆ ಹೋಗಿ ಶಿರವ ಕಡಿದು ಬರುವೆ ನಾನು. ಭರದೆ ಹೋಗಿ ಶಿರವ ಕಡಿದು ಬರುವೆ ನಾನು. ಯಕ್ಕೆ ಶಿರವ ಎದ್ದ ಶಿಕ್ಕೆ ಬರಲು ಬರುವೆ ನಾನು. ತಂದೆ, ದಕ್ಷ ಶಿರವ ಯಜ್ಞದಿಂದ ಕಡಿದು ಬರುವೆ ನಾನು. ಯಜ್ಞಸೇನೆ ಬಂದಿರುವ ಕಡಿದು ಬರುವೆ ನಾನು. ಬರವ ಮೂರು ಶಿರವ ಕಡಿದು ಸರಿಗೆ ಬಯಸಿದೆ ನಾನು. ಬರವ ಮೂರು ಶಿರವ ಕಡಿದು ಕಡಿದು ಜಯಿಸಿದ ಬರದೆ ಹೋಗಿ ಕಡಿದು ಬರುವೆ ನಾನು. ಕಡಿದು ಬರುವೆ ನಾನು.
ಪರಶಿವನ ಜಟಾಜೂಟದಿಂದ ಬಂದಿಳಿದು ಸುಂದರವಾದ ಸುವರ್ಣಾದ್ರಿಯ ದಟ್ಟವಾದ ತಪ್ಪಲನ್ನು ಕಳೆದು ಬಂದಿದ್ದಾಯಿತು. ಅಲ್ಲಿ ಕಾಣುವುದೇ ದೂರ್ಜಟಿಯ ನೇತ್ರದಿಂದ ಪ್ರಜ್ವಲಿಸುತ್ತಿರುವ ಕಾಲಾಗ್ನ ಕಿಡಿಯಂತೆ ಕವಡಿಸುತ್ತಿರುವುದ ಯಜ್ಞಶಾಲೆ. ನಾನೀಗಲೇ ಯಜ್ಞಾದಳೆಗಳ ಒಪ್ಪು ಪ್ರತಿಭಟಿಸುವೆನು. ನಡೆ ನಂದೀಶ. ಓಂ ಭೈರವೀ ಶಕ್ತಿಯೇ ನಮಃ. ದುರ್ಗಾಯ ಸ್ವಾಹ. ಓಂ ಚಂಡಿಕಾ ಶಕ್ತಿಯೇ ನಮಃ. ಅಗ್ನಿಯ ಸ್ವಾಹ. ಅಲ್ಲಿ ಹೋಗ್ಬೇಡಿ, ಇಲ್ಲೇ ಬನ್ನಿ. ನಿಲ್ಲು ಬಾಲಕ, ನಿಲ್ಲು ಕುಮಾರ, ನಿಲ್ಲು ನಿಲ್ಲು. ಸ್ತಬ್ಧನಾಗು ದಕ್ಷ. ನಿನ್ನನ್ನು ನೋಡುತ್ತಿದ್ದರೆ ಹುಲುಕುಮಾರನಂತೆ ಕಾಣುತ್ತಿರುವೆ. ನೀನಾರು ಕುಮಾರ? ಆ ಸುವಿವೇಕದ ವಿಚಾರ ನಿನಗೇಕೆ? ಸಾಕು, ಬಾಯಿ ಮುಚ್ಚು. ದಿಗ್ದರ್ಶಕ, ಇದೆಂತಹ ನಿಷ್ಠೂರವಾದ ಮಾತುಗಳು ನಿನ್ನವು? ನಿಷ್ಠೂರವೇನು ದಕ್ಷ? ತಾಯಿಯೇ ಗೌರಿ, ತಂದೆಯೇ ಶಿವ, ಇವರ ನಿಂದಾಸ್ಪದವಾದ ದಕ್ಷ ಯಜ್ಞಕ್ಕೆ ನಾಶವೇನು? ತಾಯಿಯು ಸತ್ತಳು, ತಂದೆಯು ಸಮಾಧಿಯಲ್ಲಿ ನಿಂತಿರುವನು. ದಕ್ಷ, ನಾಶವಿಲ್ಲದ ಶಿವಶಕ್ತಿಯಲ್ಲಿ ವಿನಾಶವನ್ನು ಕಲ್ಪಿಸುವ ದ್ರೋಹಿ ನೀನು. ದಕ್ಷ, ಮರವನ್ನು ಕಡಿದು ರಂಬೆಯು ಮೇಲೆ ಬೀಳುವುದನ್ನು ತಿಳಿದು ತಿಳಿಯದೆ ಅವಿವೇಕಿಯಾಗಬೇಡ. ನಂದೀಶ, ಸತಿಯನ್ನು ಅಗ್ನಿಗೆ ಆವಿರ್ಭಾಗವಾಗಿ ಕೊಟ್ಟು ಓಡಿ ಹೋದ ಹೇಳಿ. ಮೃಗು, ಮೃತ್ಯುಂಜಯನ ಭಕ್ತನೊಡನೆ ಅಮಂಗಳದ ಮಾತನ್ನಾಡುತ್ತಿರುವೆಯಾ? ನಿನ್ನ ಬಾಯಿಗೆ ಬಂದಂತೆ ಮಾತನಾಡಲು ಸಹಾಯಕವಾದ ನಿನ್ನ ದಂತಗಳಿಗೆ ಇದೋ ಪ್ರಾಯಶ್ಚಿತ. ನಂದೀಶ, ಕಾದುಕ. ಈ ದಕ್ಷ ಪೂಜ್ಯರನ್ನು ಕೋದಿಸು ವಿಧಾನ. ಸ್ಥಿರನಾಗು ದಕ್ಷ. ಸ್ತಬ್ಧನಾಗು ವೀರೇಶ. ದಯವಿಲ್ಲದ ಧರ್ಮದಲ್ಲಿ ಮುಂದುವರಿಯಬೇಡ. ಭಯವಿಲ್ಲದೆ ಹರಿದಾಡುತ್ತಿರುವ ವೀರರಸದಿಂದ ಕೂಡಿದ ಈ ದಕ್ಷ ಬ್ರಹ್ಮನು ನಿನ್ನಂತಹ ಹುಲು ಕುಮಾರನಿಂದ ಧರ್ಮವನ್ನು ಕಲಿಯಬೇಕೆ? ವೀರೇಶ, ನನ್ನ ಕೋಪಕ್ಕೆ ಆಹುತಿಯಾಗು. ಪರಶಿವನನ್ನು ನಿಂದಿಸಿದ ಅವಿವೇಕಿ, ನಿನ್ನ ಪರಿಭವವನ್ನು ನೋಡು. ದುಷ್ಟರು ಸಿದ್ಧಾಂತವ ಕಲೆಕ್ಷಿಗಳು ನಿನ್ನ ತನುಮವನ್ನು ಆವರಿಸಿ ಮೃತ್ಯು ದೇವಿಯು ಕೈ ಬೀಸಿ ಕಲೆಕ್ಷಿಗಳು. ದಿಗ್ಬಂಧಕ, ನಿನ್ನ ಆದಿದೇವಿಯು ಕಂಕಿಡಿಯಂತೆ ಪ್ರಜ್ವಲಿಸುತ್ತಿರುವ ಈ ನನ್ನ ಆಯುಧವನ್ನು ನೋಡು. ಕಾಲ ಭೈರವಿಯ ಕುರುಭಾಂಡವದೊಳ್ ತಿರುದುಂಬುವರ ಭಿಕ್ಷುಕನ ಮಗನೇ, ಯಾರೋ ನಿನ್ನನ್ನು ಇಲ್ಲಿಗೆ ಕರೆಸಿದವರು? ನನ್ನನ್ನು ಇಲ್ಲಿ ಕರೆಸಬೇಕೆ? ನಿನ್ನ ದುಷ್ಟತನವನ್ನು ನಾಶ ಮಾಡಲು ಬಂದಿರುವ ನನಗೆ ಯಾರಿಂದ ಕರೆಯಾಗಬೇಕು? ಆ ನಿನ್ನ ಕಾಲರುದ್ರನನ್ನೇ ಯಜ್ಞದ ಪಶುವನ್ನಾಗಿ ಕಟ್ಟಿ ಕರ್ಪೂರದ ಹೊರಿಯಂತೆ ಉರಿಸಲು ಓಡಿರುವ ಈ ಭಯಂಕರವಾದ ದಕ್ಷಯಜ್ಞದಲ್ಲಿ ನಿನಗೆ ಸ್ಥಳವಿಲ್ಲ. ಹೊರಗೆ ಹೋಗು. ನಿನ್ನ
ನಿನ್ನಲ್ಲಿ ಸ್ಥಳವನ್ನು ಬೇರಲು ನಾನು ಇಲ್ಲಿಗೆ ಬಂದವನಲ್ಲ. ಮತ್ತೇನಕ್ಕೆ ಹೋಗಿ ಬಂದೆ? ನನ್ನ ಅಂಗವಾಣಿಯೇ ಬೇರೆ ಆಗಿರುವುದು. ಅದಾವುದು ನಿನ್ನ ಅಂಗವಾಣಿಯ ಉದ್ದೇಶ? ಭೂತೇಶ್ವರಿಯದು ನನ್ನ ಹೆಸರಾಂತ ಜನನಿಯಾದ ಆದಿಶಕ್ತಿಯ ಪರಿಭವ. ಆ ಪರಿಭವವನ್ನು ನೀನು ಮತ್ತೊಂದು ಸಾರಿ ಅನುಭವಿಸಬೇಕಾದುದು ಯಕ್ಷರ ವೀರೇಶ. ಏ ದಕ್ಷ, ಏ ವೀರೇಶ, ಭೂತೆಯನ್ನು ಧಿಕ್ಕಾರ ಮಾಡಿದ ದ್ರೋಹಿ, ಈ ವೀರಭದ್ರನ ಕೋಪ ಪರಮೇಶ್ವರ, ವೀರಭದ್ರ ಕುಮಾರ, ನಿನ್ನ ಅದ್ಭುತವಾದ ಆಯುಧಕ್ಕೆ ಬಲಿಯಾದ ದಕ್ಷನ ಶಿರಸ್ಸಲ್ಲಿ. ಪರಮೇಶ್ವರ, ದಕ್ಷನು ನನ್ನೊಡನೆ ಯುದ್ಧ ಮಾಡುವಾಗ ನನ್ನ 32 ಆಯುಧಗಳ ಪರಿಬಲದಿಂದ ಛೇದಿಸಲ್ಪಟ್ಟ ಶಿರವು ಯಜ್ಞಕುಂಡದಲ್ಲಿ ಹಾರಿ ಹೋಯಿತು. ಮೆಚ್ಚಿದೆ ವೀರಭದ್ರ ನಿನ್ನ ಪರಾಕ್ರಮಕ್ಕೆ. ಸ್ವಾಮಿ, ಸ್ವಾಮಿ, ಎದ್ದೇಳಿ ಸ್ವಾಮಿ, ಏನಾಯಿತು ನಿಮಗೆ? ಅಯ್ಯೋ, ಪರಶಿವನೊಂದಿಗೆ ವೈರತ್ವವನ್ನು ಬಳಸಿ ಈ ರೀತಿ ಹತರಾದಿರಾ ಸ್ವಾಮಿ? ಎದ್ದೇಳಿ ಸ್ವಾಮಿ. ಅಯ್ಯೋ, ನನ್ನ ಗತಿ ಏನು? ಅಯ್ಯೋ, ಪ್ರಾಣೇಶ್ವರ ಪ್ರಭು. ಪರಮೇಶ್ವರ, ನನ್ನ ಪತಿಯ ಅಪರಾಧವನ್ನು ಮನ್ನಿಸು ದೇವ. ಮಹಾದೇವ, ಮನ್ನಿಸು. ಅವರಿಗೆ ಪುನರುಜ್ಜೀವನವನ್ನು ಕರುಣಿಸು ದೇವ, ಕರುಣಿಸು. ಶಾಂತಳಾಗು ಪ್ರಸೂತಿ. ಬ್ರಹ್ಮದೇವ ಯಜ್ಞಕುಂಡದ ಆವತಿಗೆ ಬಲಿಕೊಡಲು ತಂದು ಕಟ್ಟಿರುವ ಮೇಷದ ಶಿರವನ್ನು ತಂದು ದಕ್ಷಜ್ಞನ ಮುಂಡಕ್ಕೆ ಸ್ಥಾಪಿಸು. ತಪ್ಪಡೆ ನನ್ನನ್ನು ಕ್ಷಮಿಸು ಪರಮೇಶ್ವರ, ನನ್ನನ್ನು ಕ್ಷಮಿಸು. ನಿನ್ನನ್ನು ಹರಿಯದೆ ಅಪರಾಧವನ್ನು ಮಾಡಿ ನಿನ್ನ ಮಾಯಾಜಾಲವನ್ನು, ನಿನ್ನ ಮಾಯಾ ಮಹಿಮೆಯನ್ನು ಪಲ್ಲವರಾರದೆ ನಿನ್ನನ್ನು ಜಾಮಾತರೆಂದು ತಿಳಿಯದೆ ನಿನ್ನೊಡನೆ ವೈರವನ್ನು ಕಟ್ಟಿಕೊಂಡು ಈ ಸ್ಥಿತಿಗೆ ಬಂದು ಬಿಟ್ಟಿ. ಪರಮೇಶ್ವರ, ಏ ದೇವಾದು ದೇವ, ಹೇ ಭೂತಗಣಾಧಿಪತಿ, ನನ್ನ ಅಪರಾಧವನ್ನು ಮನ್ನಿಸಿ ನನ್ನನ್ನು ಕ್ಷಮಿಸಬೇಕೆಂದು ನಿನ್ನ ಪಾದಗಳಲ್ಲಿ ಬೇಡಿಕೊಳ್ಳುತ್ತೇನೆ. ದಕ್ಷ, ನಿನ್ನ ಭಕ್ತಿಯ ಪಶ್ಚಾತ್ತಾಪಕ್ಕೆ ಮೆಚ್ಚಿರುವೆ. ಇನ್ನು ಮುಂದೆ ನೀನು ನನ್ನ ಭಕ್ತರ ಕೋಟೆಯಲ್ಲಿ ಮೇಷದ ಶಿರಸ್ಸನ್ನು ಹೊಂದಿ ಸುಖವಾಗಿ ಬಾಳು. ಶಿವೋ. ಭೃಗುದೇವ, ಪರಮೇಶ್ವರ, ನನ್ನ ಪಾದದಲ್ಲಿರುವ ನೇತ್ರದಿಂದ ನಿನ್ನನ್ನು ಕಡೆಗಣಿಸಿದನು. ನನ್ನನ್ನು ಮನ್ನಿಸು ಮಹಾದೇವ, ನನ್ನನ್ನು ಮನ್ನಿಸು. ಇನ್ನು ಮುಂದಾದರೂ ನೀನು ಅಹಂಕಾರವನ್ನು ತೊರೆದು ಸುಖಿಯಾಗ ಬಾಳು ಭೃಗು. ಆಗಲಿ ಪರಮಾತ್ಮ. ಸಮಸ್ತ ದೇವತೆಗಳಿರ ಸಚ್ಚಿದಾನಂದ ಮೂರ್ತಿಯಾದ ಪರಶಿವನಿಂದ ನಮ್ಮ ಕಷ್ಟಗಳೆಲ್ಲವೂ ದೂರವಾದವು. ಆದ್ದರಿಂದ ನಾವೆಲ್ಲರೂ ಸರ್ವೇಶ್ವರನನ್ನು ಧ್ಯಾನಿಸೋಣ. ಭವವೇದ ಸಾರ ಸದಾ ನಿರ್ವಿಕಾರ, ಭವವೇದ ಸಾರ ಸದಾ ನಿರ್ವಿಕಾರ, ನಮೋ ಲೋಕಪಾಲ, ನಮೋ ನಾಗಲೋಲ,
ಭಾಗ್ಯಲೋಲ ನಮೋ ಪಾರ್ವತಿ ವಲ್ಲಭ ನೀಲಕಂಠ ನಮೋ ಭೂತನಾಥ ನಮೋ ದೇವದೇವ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ ನಮೋ ಭೂತನಾಥ ಸದಾ ಸುಪ್ರಕಾಶ ಮಹಾಪಾಪನಾಶ ಸದಾ ಸುಪ್ರಕಾಶ ಮಹಾಪಾಪನಾಶ ಕಾಶಿ ವಿಶ್ವನಾಥ ದಯಾ ಸಿಂಧುದಾತ ಕಾಶಿ ವಿಶ್ವನಾಥ ದಯಾ ಸಿಂಧುದಾತ ನಮೋ ಪಾರ್ವತಿ ವಲ್ಲಭ ನೀಲಕಂಠ ನಮೋ ಭೂತನಾಥ ನಮೋ ದೇವದೇವ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ ನಮೋ ಭೂತನಾಥ